ನಂಗೆ ಸಾಕು. ಏಯ್ ಲಾಸ್ಟ್ ತುತ್ತು ಸುಮ್ಮನೆ ತಿನ್ನು. ನಕ್ಷತ್ರ, ಅಮ್ಮ, ಅಕ್ಕ, ಏನಾಯ್ತು ಪುಟ್ಟ? ಏನಾಯ್ತಲ್ಲ? ಯಾಕೆ ಹೀಗ್ ಮಾಡ್ಕೊಂಡಿದ್ಯಾ? ಈ ತರ ಏನಾದ್ರೂ ಮಾಡ್ಕೊಂಡಿಲ್ಲ ಅಂದ್ರೆ ನೀನೀಗ ತಿಂದಿದ್ದು ಅರ್ಗಲ್ಲ ಅನ್ಸುತ್ತೆ ಅಲ್ವಾ? ಮೊನ್ನೆ ನೋಡಿದ್ರೆ ಯಾರಿಗೂ ಹೇಳ್ದೆ ಕೇಳ್ದೆ ಅದೆಲ್ಲೋ ಹೋಗಿದೆ. ಈಗ ನೋಡಿದ್ರೆ ಈ ತರ. ಹಾಗೆ ಸರಿಯಾಗಿ ಕೇಳಿ ಅಕ್ಕ. ಬರೀ ನಮಗ್ ಟೆನ್ಷನ್ ಕೊಡೋದೇ ಕೆಲಸ ಮಾಡ್ಕೊಂಡಿದ್ದಾಳೆ. ಅಲ್ಲ ಪುಟ್ಟ, ರಸ್ತೆ ದಾಟ್ಬೇಕಾದ್ರೆ ಹುಷಾರಾಗಿರ್ಬೇಕಲ್ವಾ? ತಲೆಯಲ್ಲಿ ಏನ್ ಯೋಚನೆ ಮಾಡ್ತಿದ್ಯೆ? ಅದು ಹೀಗೆ ಸುಮ್ಮನೆ ಹೋಗ್ತಿದೆ. ಜಯ, ಏನು ನಕ್ಷತ್ರ ಆಕ್ಸಿಡೆಂಟ್ ಆಗಿದ್ಯಾ? ಯಾವಾಗ? ಅಂದರೆ ನೆನ್ನೆ ರಾತ್ರಿ ನಕ್ಷತ್ರ ಮನೆಗೆ ಬಂದಿಲ್ವಾ? ನೀವೆಲ್ಲ ಎಲ್ಲೋ ಜೊತೆಗೆ ಹೋಗಿದ್ದೀರಾ, ಅವಳು ನಿಮ್ಮ ಜೊತೆ ಬಂದಿರ್ತಾಳೆ, ಎಲ್ಲರೂ ವಾಪಸ್ ಒಟ್ಟಿಗೆ ಮನೆಗೆ ಬರ್ತೀರಾ ಅಂತ ಕಾದು ಕಾದು ಸಾಕಕ್ಕೆ ನಾವು ಮಲ್ಕೊಂಡ್ವಿ. ಇಲ್ಲ ಮ್ಯಾಮ್, ನಿನ್ನೆ ನೈಟ್ ನಾನು ಅವಳನ್ನ ಹುಡ್ಕೊಂಡು ಹೋಗಿದ್ದೆ. ಅಲ್ಲಿ ನೋಡಿದ್ರೆ ಅವಳಿಗೆ ಆಕ್ಸಿಡೆಂಟ್ ಆಗಿತ್ತು. ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ವಿ. ಅಲ್ಲಿ ಭೂಪತಿ ಸರ್ ಬಂದಿದ್ರು, ಅವರೇ ಅವಳನ್ನ ನೋಡ್ಕೊಂಡಿದ್ದು. ಓ ಗಾಡ್, ಇಷ್ಟೆಲ್ಲ ಆದ್ರೂ ನಮ್ಗೆ ಯಾಕೆ ಯಾರು ಏನು ಹೇಳಿಲ್ಲ? ಪಾಪುನು ಒಂದು ವಿಷಯನೂ ಇದ್ರ ಬಗ್ಗೆ ಹೇಳಿಲ್ಲ ಯಾಕೆ? ಹೇಳಿದ್ರೆ ಏನ್ ಮಾಡ್ತಿದ್ರಿ? ಇನ್ನೊಂದು ಸೀನ್ ಆಗ್ತಿತ್ತು, ಇನ್ನೊಂದು ಡ್ರಾಮಾ ನೋಡ್ಬೇಕಾಗಿತ್ತು. ಅದಕ್ಕಿಂತ ಜಾಸ್ತಿ ಇನ್ನೇನು ಆಗ್ತಿರ್ಲಿಲ್ಲ. ಅಲ್ಲ ಪಾಪು, ಇಷ್ಟು ದೊಡ್ಡ ವಿಷಯ ನಮ್ಗೆ ಹೇಳಿದ್ರೆ ಇಷ್ಟೊಂದು ಓವರ್ ಆಗಿ ಡ್ರಾಮಾ ಮಾಡೋ ಅವಶ್ಯಕತೆ ಇಲ್ಲ. ಅವಳು ಹಾಸ್ಪಿಟ್ಲಲ್ಲೇ ಇದ್ದಾಳೆ, ಅವಳು ಕಾಲ್ ಮುರಿದಿದೆ ಅಷ್ಟೆ. ನೋಡ್ಬೇಕು ಅಂತಿದ್ರೆ ಹೋಗಿ ನೋಡ್ಕೊಂಡು ಬನ್ನಿ, ಅದಕ್ಕೆ ಓ ಅನ್ನೋ ಅವಶ್ಯಕತೆ ಇಲ್ಲ. ಬೆಳಗ್ಗೆ ಇರೋ ಕೆಲ್ಸ ಎಲ್ಲ ಬಿಟ್ಟು ಅಮ್ಮ ಮಗಳು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂದಾಗ್ಲೇ ನನ್ಗೆ ಅನುಮಾನ ಬಂದಿತ್ತು. ಅದಕ್ಕೆ ಫಾಲೋ ಮಾಡ್ಕೊಂಡ್ ಬಂದೆ. ಸಿಕ್ಕಾಕೊಂಡ್ರಿ ಎಲ್ರು. ಏನೇ ಈ ಅಂಡಿಸ್ಟನ್ ನೋಡಕ್ಕೆ ಕಟ್ಕೊಂಡ್ಕಂಡಂಗೆ ಸುಳ್ಳು ಹೇಳ್ಕೊಂಡ್ ಬಂದ್ಯಾ? ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ಪಾಪ ಮಗಳಿಗೆ ಹೀಗಾಗಿದೆ, ನೋಡ್ದಕ್ ಬಂದ್ರೆ ತಪ್ಪ? ಮಗಳಂತೆ ಮಗಳು? ಯಾವಳ ನಿನ್ ಮಗಳು? ಈ ಕಪ್ಪನಿಷ್ಟನಾ? ಈ ದರಿದ್ರಕ್ಕೆ ಆಕ್ಸಿಡೆಂಟ್ ಅಲ್ಲ, ಅಲ್ಲೇ ಬೀದಿಲ್ ಬಿದ್ದು ಸತ್ರು ನಾನು ತಲೆ ಕೆಡ್ಸ್ಕೊಳಲ್ಲ. ಪೀಡೆ ತೊಲಗ್ತು ಅಂತ ನೆಮ್ಮದಿಯಾಗಿರ್ತೀನಿ. ರೀ, ಏನ್ರಿ ಮಾತಾಡ್ತೀರಾ ನೀವು? ಅವ್ರಿಗೆ ಯಾರು ಇಲ್ಲ ಅಂತನಾ? ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತನಾ? ಕೇಳಿಸ್ಕೊಂಡ್ರಿ, ಅವಳು ಯಾವತ್ತಿದ್ರು ನನ್ನ ಮಗಳು, ನನ್ನ ಮಗಳು. ಅವತ್ತು ಅಷ್ಟೇ, ಇವತ್ತು ಅಷ್ಟೇ. ನಾನು ಇವಳನ್ನ ನೋಡೋದಕ್ಕಾದ್ರೂ ಬರ್ತೀನಿ, ಮಾತಾಡ್ಸೋದಕ್ಕಾದ್ರೂ ಬರ್ತೀನಿ. ಅದನ್ನ ಕೇಳೋ ಹಕ್ಕು ಯಾರಿಗೂ ಇಲ್ಲ. ನನ್ನ ಮಗಳು 100 ಕಾಲ ಸುಖವಾಗಿ ಬಾಳ್ಬೇಕು. ಅವಳ ಸಾವನ್ನ ಬಯಸಿ ಏನಾದ್ರೂ ನೀವು ಬಾಯಿಗೆ ಬಂದಾಗ ಮಾತಾಡಿದ್ರೆ ನಾನ್ ಸುಮ್ಮನೆ ಇರಲ್ಲ.
ಎಷ್ಟು ಸೊಕ್ಕೆ ನನಗೆ ಎದುರು ಮಾತಾಡ್ತೀಯಾ? ತನ್ನ ಮಗುಗೆ ತೊಂದರೆ ಆದ್ರೆ ಒಂದು ಚಿಕ್ಕ ಇರುವೆ ಕೂಡ ವಾಪಸ್ ಕಚ್ಚುತ್ತೆ. ನಾನು ಮನುಷ್ಯ, ನನ್ನ ಮಗುಗ್ ತೊಂದರೆ ಆದ್ರೆ ಸುಮ್ಮನೆ ಇರ್ಬೇಕಾ? ಸುಮ್ಮನೆ ಇರೋದಿಲ್ಲ ನಾನು. ಇವು ನನ್ನನ್ನ ಕೊಂದ್ರು ಸರಿ, ಇವಳು ನನ್ನ ಮಗಳು, ನಾನು ಇವಳು ತಾಯಿ. ಅದನ್ನ ಯಾರು ಬದಲಾಯಿಸೋಕ್ಕಾಗಲ್ಲ, ಯಾರು ಬದಲಾಯಿಸೋಕ್ಕಾಗಲ್ಲ. ಏಯ್ ನಿನ್ನ ಬಿಡೋ ಕೈ. ಬಿಡಲೇ. ವಯಸ್ಸಲ್ಲಿ ದೊಡ್ಡೋರು ಅಂತ ಮರ್ಯಾದೆ ಕೊಡ್ಬೇಕು ಅಥವಾ ನಿಮ್ಮ ಚೀಪ್ ಮೆಂಟಾಲಿಟಿಗೆ ಉಗಿಬೇಕೋ ಗೊತ್ತಾಗ್ತಿಲ್ಲ. ಹೆಂಡತಿ ಮುಂದೆ ಪೌರುಷ ತೋರಿಸ್ದೇ ಇರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ? ನನ್ನ ಹೆಂಡತಿ ನನ್ನ ಇಷ್ಟ, ಅದನ್ನೆಲ್ಲ ಕೇಳಕ್ ನೀನ್ ಯಾವನೋ? ನೀನು ದೊಡ್ಡ ಮನುಷ್ಯ, ದುಡ್ಡಿದ್ರೆ ನಿಂಗಾಯ್ತು, ಅದನ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ. ಮರ್ಯಾದೆ ಮರ್ಯಾದೆ ಇರ್ಲಿ, ಮರ್ಯಾದೆ. ಮನೆಯಿಂದ ಹೊರಡ್ಬೇಕಂದ್ರೆ ಎಷ್ಟು ಮರ್ಯಾದೆ ಕೊಡ್ಬೇಕೋ ಅಷ್ಟು ಕೊಟ್ಟಿದ್ದೀನಿ ತುಕಾರಾಮ್ ಅಂಕಲ್. ಈಗ ಕೊಡೋ ಅವಶ್ಯಕತೆ ನನಗೂ ಇಲ್ಲ, ಅದು ಇಂಥ ಮನುಷ್ಯನಿಗೆ. ಇದು ನನ್ನ ಮನೆ ವಿಷಯ, ನನ್ನ ಹೆಂಡತಿ ಮಧ್ಯೆ ನಡೀತಾ ಇರೋದು. ಮಧ್ಯ ಬಂದ್ರೆ ಸರಿಗಿರಲ್ಲ, ತೆಪ್ಪಗ್ ನಿಂತ್ಕೋ. ದರಿದ್ರ, ನೋಡ್ದ್ಯಾ? ಇದೆಲ್ಲ ನಿನ್ನಿಂದ. ಮನೆ ಬಿಟ್ಟು ತೊಲಗಿದ್ರು ಶನಿ ತೊಲಗ್ಲಿಲ್ಲ, ಅದ್ರ ಕಾಟ ಇನ್ನೂ ಇದೆ. ಹಾಳಾದವಳೆ, ಆಕ್ಸಿಡೆಂಟ್ ಆಗೋದಾಯ್ತು. ಕಾಲಿಗೆ ಬಡಿಯೋ ಬದಲು ತಲೆಗೋ ಎದೆಗೋ ಬಡ್ದಿದ್ರೆ ಅಲ್ಲೇ ಹಾಳಾಗ್ ಹೋಗ್ತಿದ್ಯಲ್ಲೇ. ಈ ಕಷ್ಟ ಇರ್ತಿರ್ಲಿಲ್ಲ. ತುಕಾರಾಮ್ ಅಂಕಲ್, ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ ಸರಿ. ಇನ್ನೊಂದು ಮಾತು ಬಂದ್ರು ನಾನು ಸುಮ್ಮನೆ ಇರಲ್ಲ. ಅವಳ ಅವಶ್ಯಕತೆ ನಿಮಗಿಲ್ಲ ಅಂದ್ರೆ ಬಿಟ್ಟಾಕಿ ನಮಗಿದೆ. ಅವಳು ಪ್ರೀತಿ ತೋರ್ಸಕ್ ನಾವಿದ್ದೀವಿ. ಇನ್ನೊಂದು ಮಾತು ಅವಳ ಸಾವು ಬಗ್ಗೆ ಬಂತು ಅಂದ್ರೆ ನೀನ್ ಸಾವು ಬಗ್ಗೆ ಮಾತಾಡ್ತಾ ಇದ್ರೆ ಹೇಗೆ ಸುಮ್ಮನೆ ಇರಕ್ಕಾಗುತ್ತೆ? ಅನ್ಲಿ ಬಿಡು, ಇಷ್ಟು ವರ್ಷ ಸಾಕಿದಾರಲ್ಲ ಅನ್ಸ್ಕೊಳ್ತೀನಿ, ಏನು ತಪ್ಪಿಲ್ಲ. ಇದನ್ ಯಾವುದು ಮನ್ಸಲ್ಲಿ ಇಟ್ಕೋಬೇಡಿ, ಇದನ್ನ ಇಲ್ಲಿಗೆ ಮರ್ತ್ಬಿಡಿಪ್ಪ. ಇದನ್ ಮನ್ಸಲ್ಲಿ ಇಟ್ಕೊಂಡು ಅಮ್ಮನ್ಗೇನು ಮಾಡಬೇಡಿ. ಇದ್ರಲ್ಲಿ ಅವಳದೇನು ತಪ್ಪಿಲ್ಲ, ಎಲ್ಲ ಆಗ್ತಿರೋದು ನನ್ನಿಂದ ಅಪ್ಪ, ನನ್ನಿಂದ. ಗಂಡ ಹೆಂಡತಿ ಜಗಳ ಆಡ್ಬೇಡಿ ಅಪ್ಪ, ನೀವು ಚೆನ್ನಾಗಿರ್ಬೇಕು. ಅಮ್ಮ, ನೀನ್ ಇನ್ಮೇಲೆ ಈ ಕಡೆ ಬರ್ಬಾರ್ದು. ನಕ್ಷತ್ರ, ಇಲ್ಲಮ್ಮ, ಇಲ್ಲ, ನನ್ನಿಂದ ನೀನ್ ಅನ್ಭವಿಸಿರೋದು ಸಾಕು.
ಇನ್ನ ನಿನ್ಗೆ ಕಷ್ಟ ಕೊಡಲ್ಲ ಅಮ್ಮ. ನೋಡು, ನೀನ್ ಇನ್ಮೇಲೆ ನನ್ನ ನೋಡಕ್ ಬರ್ಬಾರ್ದು, ನನ್ನ ಮಾತಾಡಿಸ್ಬಾರ್ದು. ದಯವಿಟ್ಟು ನೀನ್ ಅವ್ರ ಜೊತೆ ಹೊರಟೋಗಮ್ಮ. ಹಾಗೆ ಹೇಳ್ಬೇಡ ಪುಟ್ಟ, ನಿನ್ನ ನೋಡ್ದೆ ನನಗೆ ಬದುಕೋಕ್ಕಾಗಲ್ಲ ಕಣೆ. ಅವಳೇ ಬೇಡ ಅಂದ್ಮೇಲೆ ನಿಂದೇನೆ? ಬಾರೆ ಮನೆಗೆ, ಬಿಡ್ರಿ. ಸುಮ್ನೆ ಬಾರೆ. ನೀನೇನ ಮಕ ನೋಡ್ಕೊಂಡು ನಿಂತಿದ್ಯಾ? ನಿಂಗೆ ಸ್ಪೆಷಲ್ ಆಗಿ ಹೇಳ್ಬೇಕಾ? ಬಾರೆ ಮನೆಗೆ, ಇಬ್ಬರಿಗೂ ಸೊಂಟ ಮುರ್ದು ಕೂಡ್ತೀನಿ.